ಶ್ರೀಕೃಷ್ಣ ಪರಮಾತ್ಮನು ಹೇಳಿದ ಸ್ಥಾನವೂ ಇದೆ. ಇಲ್ಲಿ ನನ್ನ ಜನ್ಮ ವೃತ್ತಾಂತವನ್ನು ತಿಳಿಯಬಹುದೆಂದು ಹೇಳಿದ್ದನು. ಹೇ ಭಗವಾನ್ ಭಾಸ್ಕರ, ಸೃಷ್ಟಿಯ ಮೂಲದಿಂದಲೂ ನಿನ್ನ ಜಲಂತ ಪ್ರಭೆಯಿಂದ ಈ ಜಗತ್ತನ್ನೇ ಬೆಳಗುತ್ತಿರುವೆ. ಸಂದೇಹದ ಅಂಧಕಾರದಲ್ಲಿ ಮುಳುಗಿರುವ ನನ್ನನ್ನು ಉದ್ಧರಿಸು ದೇವ. ಸಪ್ತಾಶ್ವರ ಸಮಾರೂಢಂ ಪ್ರಚಂಡಂ ಕಶ್ಮತಾತ್ಮಜಂ ಶ್ವೇತಪದ್ಮಧರಂ ದೇವಂ ತಂ ಸೂರ್ಯಂ ಪ್ರಣಮಾಮ್ಯಹಂ ತಂ ಪ್ರಣಮಾಮ್ಯಹಂ. ಹರಿಯಲಾರದ ಘೋರ ದೇಹದಾಗ್ನಿಯೊಳ್ ಮುಳುಗಿ ಮನದಿ ಮೂಡಿಹ ಅಂಧಕಾರ ಬೆಳಗಿಸೋ ನೀ ಭಾಸ್ಕರ. ಹರಿಯಲಾರದ ಘೋರ ಸಂದೇಹ, ಹರಿಯಲಾರದ ಘೋರ ಸಂದೇಹ. ಬಂಧು ಬಾಂಧವರೆಂಬ ಪಾಶ ಸಿಲುಕಿ ನೊಂದಿಯನೆಂದು ನೀಗಿಸೋ ಶೋಧನಯ ಗೈಯದು. ಭಾಸ್ಕರ, ನೀಗಿಸೋ ಶೋಧನಯ ಗೈಯದು. ಶಾಂತಿ ನೀಡೋ ಶ್ಯಾಮಲಾಂಗ, ಶಾಂತಿ ನೀಡೋ ಶ್ಯಾಮಲಾಂಗ. ಹರಿಯಲಾರದ ಘೋರ ಸಂದೇಹ, ಹರಿಯಲಾರದ ಘೋರ ಸಂದೇಹ. ಬಂಧು ಬಾಂಧವರೆಂಬ ಪಾಶ ಸಿಲುಕಿ ನೊಂದಿಯನೆಂದು ಬಂಧು ಬಾಂಧವರೆಂಬ ಪಾಶ ಸಿಲುಕಿ ನೊಂದಿನೆಂದು ತಾಪ ನೀಗಿಸೋ ಶೋಧನಯ ಗೈ. ಭಾಸ್ಕರ, ನೀಗಿಸೋ ಶೋಧನಯ ಗೈಯದ. ಶಾಂತಿ ನೀಡೋ ಶ್ಯಾಮ
ನೀನು ಯಾರು ತಾಯಿ? ನನ್ನ ಏಕಾಗ್ರತೆಯನ್ನು ಏಕೆ ತಾಯಿ ಭಂಗಪಡಿಸಿದೆ? ನೀನು ಪೂಜಿಸುತ್ತಿರುವ ಸರ್ವ ಸಾಕ್ಷಿ ಸೂರ್ಯ ದೇವನ ಜ್ವಲಂತ ಪ್ರಭೆಯನ್ನು ನಿನಗೆ ಪ್ರಥಮವಾಗಿ ಪರಿಚಯಿಸಿದ ಸ್ತ್ರೀ ನಾನು. ಈ ನಿರ್ಭಾಗ್ಯಳನ್ನು ಕುಂತಿ ಎಂದು ಕರೆಯುವರು ಕುಮಾರ. ಅಮ್ಮ, ಕುಂತಿ? ಹಾ, ಅರ್ಜುನನ ತಾಯಿ ಕುಂತಿ. ಅಮ್ಮ, ನನ್ನ ಹೆತ್ತ ತಾಯಿ ಕುಂತಿ. ಅಮ್ಮ, ಅಮ್ಮ, ಇದೋ ನಿನಗೆ ನಮಸ್ಕರಿಸುವೆನು. ಕೀರ್ತಿಶಾಲಿಯಾಗು ಕಂದ, ಕೀರ್ತಿಶಾಲಿಯಾಗು. ಅಮ್ಮ, ನನ್ನದೇ ಅಂತಹ ಕೀರ್ತಿ ಅಮ್ಮ. ಅಮ್ಮ, ನೀನೇನಾ ನನ್ನ ಕಡೆದ ಮಾತೆಯು. ಅಮ್ಮ, ಜಲದೊಳೆ ಸೇದು. ಅಮ್ಮ, ಜನಿಸಿದ ಕ್ಷಣ ಜಲದೊಳೆ ಸೇದು. ಅಮ್ಮ, ಜನನಿ. ಅಮ್ಮ, ಜನಿಸಿದ ಕ್ಷಣ ಜಲದೊಳೆ ಸೇದು ಹತ್ಯೆಗೈಯಲು ಕಂದನೆ ನಿಸಿ ಹಂದು ನಿನಗೆ. ಕಂದನೆ ನಿಸಿ ಹಂದು ನಿನಗೆ ನಾನು ಗೈದ ಪರಾಧವೇ. ಅಮ್ಮ, ಅಮ್ಮ, ನಾನು ಗೈದ ಪರಾಧವೇ. ನದಿಯೊಳಗೆ ನೂಕಿದೆ ಮಾತೆಯೇ ಮಮತೆಯೇ. ನದಿಯೊಳಗೆ ಅಮ್ಮ, ಮಂದ ಭಾಗ್ಯನಂತೆ ಬಾಲ್ಯದಿಂದಲೂ ಅಲೆದೆನು. ಅಮ್ಮ, ಮಂದ ಭಾಗ್ಯನಂತೆ ನಾನು ಬಾಲ್ಯದಿಂದಲೂ ಅಲೆದೆನು. ಸೂತನೆಂಬ ನಿಂದನೆಯೊಳು ಮುಳುಗಿ ಬಾಳನು. ಅಮ್ಮ, ಸೂತನೆಂಬ ನಿಂದನೆಯೊಳು ಮುಳುಗಿ ಬಹಳ ನೊಂದೆನು. ಹೊಡೆದ ಜನನಿ ಜನಕರ್ಯಾರೋ. ಅಮ್ಮ, ಅಮ್ಮ, ಎಂದು ಕಂಬನಿಗರೆದೆನು, ಎಂದು ಕಂಬನಿಗರೆದೆನು. ನದಿಯೊಳಗೆ
ಅಮ್ಮ, ಕರ್ಣ, ಹುಟ್ಟಿದ ಕೂಡಲೇ ಗಂಗಾ ನದಿಯಲ್ಲಿ ತೇಲಿಬಿಡಲು ನಾನು ಮಾಡಿದ ಪಾಪವಾದರೂ ಏನು ತಾಯಿ? ಅಮ್ಮ ಅಮ್ಮ, ಅಲ್ಲಿರುವ ಜಲಾಚರಗಳು ಈ ಪಾಪಿಯ ದೇಹವನ್ನು ತಿನ್ನದೇ ಬಿಟ್ಟವಲ್ಲ ತಾಯಿ. ಕಾಡಿನಲ್ಲಿರುವ ಕ್ರೂರ ಮೃಗಗಳು ತಮ್ಮ ತಮ್ಮ ಮರಿಗಳನ್ನು ಎಷ್ಟೋ ಮಮತೆಯಿಂದ ಸಾಕುವು. ಅಮ್ಮ, ಹೀಗಿರುವಾಗ ಸೂತ ಹೀನ ಎಂದು ಈ ಪ್ರಪಂಚವೇ ಜರಿದು ಹೀಯಾಳಿಸುತ್ತಿರುವಾಗ ಅಮ್ಮ, ಇವೆಲ್ಲವನ್ನು ಒಂದೇ ಒಂದು ಮಾತಿನಿಂದ ಪರಿಹರಿಸಬಹುದಾಯ್ತಲ್ಲ ತಾಯಿ. ಏಕೆ ತಾಯಿ ಸುಮ್ಮನಾದೆ? ಅಮ್ಮ, ಏಕಮ್ಮ ಸುಮ್ಮನಾದೆ? ಇರಲೇ ಬಿಡು, ನನ್ನ ಪ್ರಶ್ನೆಗೆ ನಿನ್ನಲ್ಲಿ ಉತ್ತರವಿಲ್ಲವೇ ತಾಯಿ? ಬೇಡ, ನನ್ನ ಪ್ರಶ್ನೆಗಳೆಲ್ಲವೂ ಪ್ರಶ್ನೆಯಾಗಿಯೇ ಉಳಿಯಲಿ. ಅಮ್ಮ, ನೀನು ಎಷ್ಟಾದರೂ ನನ್ನ ಹೆತ್ತ ತಾಯಿ, ದೈವಕ್ಕೆ ಸಮಾನಳು. ನಿನ್ನನ್ನು ದೂಷಿಸಿದರೆ ನಾನು ಪರಮ ಪಾಪಿಯಾಗುವೆ. ಅಮ್ಮ, ಇಷ್ಟು ದಿನಗಳ ಮೇಲಾದರೂ ಈ ಮಗನ ನೆನಪು ಬಂದಿತ್ತಲ್ಲ ತಾಯಿ. ಕರುಣೆ ತೋರಿದೆಯಲ್ಲ, ಈ ಉಪಕಾರದ ಭಾರವನ್ನು ನಾನು ಹೇಗೆ ತೀರಿಸಲಿ ತಾಯಿ? ಅಮ್ಮ,
ಕಂದ. ಈಗಾಗಲೇ ನಾನು ಸಾಕಷ್ಟು ನೊಂದಿದ್ದೇನೆ. ಪುನಃ ನಿನ್ನ ಮಾತುಗಳು ನನ್ನ ಹೃದಯಕ್ಕೆ ಶೂಲದಂತೆ ಇರುತ್ತಿರುವುದು ಕರ್ಣ. ಬಾಲ್ಯದಲ್ಲಿ ನಿನ್ನ ವಿಚಾರದಲ್ಲಿ ನಾನು ಮಾಡಿದ ಒಂದು ಅಪರಾಧದಿಂದ ಅದನ್ನು ಯಾರ ಬಳಿಯಲ್ಲಿಯೋ ಹೇಳಲಿಕ್ಕಾಗದೆ ಅದೆಷ್ಟು ಸಂಕಟ ಅನುಭವಿಸಿದ್ದೇನೆ ಆ ಪರಶಿವನಿಗೆ ಗೊತ್ತು. ಇಲ್ಲಿವರೆಗೂ ನೀನು ಬದುಕಿದ್ದ ವಿಚಾರವೇ ನನಗೆ ತಿಳಿದಿರಲಿಲ್ಲ ಕಂದ. ಇದೀಗ ತಾನೇ ಶ್ರೀಕೃಷ್ಣ ಪರಮಾತ್ಮನಿಂದ ತಿಳಿದು ನಿನ್ನನ್ನು ನೋಡಲೆಂದು ಅಪ್ಪಿ ಮುದ್ದಾಡಲೆಂದು ಓಡೋಡಿ ಬಂದೆ ಕಂದ, ಓಡೋಡಿ ಬಂದೆ. ಬಾಲ್ಯದಿಂದಲೂ ನೀನು ಅನುಭವಿಸಿರುವ ಎಲ್ಲ ಕಷ್ಟಗಳಿಗೂ ಈ ಪಾಪಿಯೇ ಕಾರಣ. ದಯಮಾಡಿ ನನ್ನನ್ನು ಕ್ಷಮಿಸು ಕಂದ, ನನ್ನನ್ನು ಕ್ಷಮಿಸು. ನೀನು ಈ ರೀತಿ ಮಾತನಾಡುವುದು ಬಾಲಕನಾದ ನನಗೆ ಶ್ರೇಯಸ್ಕರವಲ್ಲ ತಾಯಿ. ಅಮ್ಮ, ನಾನು ಹತಭಾಗ್ಯನು. ನನ್ನ ಕರ್ಮಕ್ಕೆ ನೀನೇನು ತಾನೇ ಮಾಡಿ. ಅಮ್ಮ ಅಮ್ಮ, ನಿನ್ನ ಪಾದ ಸೇವೆಯನ್ನು ಮಾಡ್ತಿರುವ ಆ ಪಾಂಡವರಲ್ಲವ ತಾಯಿ ಸುಕೃತಶಾಲಿಗಳು. ಅಂತಹ ಭಾಗ್ಯವು ನನಗೆ ಎಲ್ಲಿ ಬರಬೇಕು ತಾಯಿ? ಕರ್ಣ, ಆದದ್ದು ಆಗಿ ಹೋಯಿತು. ಇನ್ನು ಮೇಲಾದರೂ ನಿನ್ನ ಸಹೋದರರೊಂದಿಗೆ ಸೇರಿ ಸೌಖ್ಯವಾಗಿ ಬಾಳು. ವೈರಿಗಳಾದ ಕೌರವರೊಂದಿಗೆ ಸೇರಿ ನಿನ್ನ ಸಹೋದರರಿಗೆ ಕೇಡನ್ನು ಬಗೆಬೇಡ ಕಂದ. ಅವರಿಗೆ ಸೌಭ್ರಾತೃ ದಾನ ಮಾಡು ಪುತ್ರ. ಅಮ್ಮ ಅಮ್ಮ, ಇದೊಂದು ಮಾತನ್ನು ಬಿಟ್ಟು ಬೇರೆ ಏನಾದರೂ ಕೇಳ್ತಾಯಿ, ನಡೆಸಿಕೊಡುವೆನು. ಕರ್ಣ, ನಿನ್ನ ಹೆತ್ತ ತಾಯಿಯಾದ ನಾನು ನಿನ್ನಲ್ಲಿ ಸೆರೆಗೊಡ್ಡಿ ಬೇಡುವೆನು. ಪಾಂಡವರನ್ನು ಉಳಿಸು, ಅವರಲ್ಲಿ ವೈರತ್ವವನ್ನು ಕಳೆ. ಅಮ್ಮ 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 ಜನುಮದಾತೆ ಪರಮ ಐವರು ಮಕ್ಕಳ ಮುತ್ತು ಕೊಟ್ಟು ಸಾಕಿದೆ. ಐವರು ಮಕ್ಕಳ ಮುತ್ತು ಕೊಟ್ಟು ಸಾಕಿದೆ. ಕರುಳಿನ ಕಂದನ ನದಿಯೊಳು ಹಾಕಿದೆ. ಕರುಳಿನ ಕಂದನ ನದಿಯೊಳು ಹಾಕಿದೆ. ಈ ಹತ
ಸುಯೋಧನನ ಬಿಡಲಾರೆ, ವೈರಿ ಪಾರ್ಥನ ಶಿರವ ಉಳಿಸಲಾರೆ. ವೈರಿ ಪಾರ್ಥನ ಶಿರವ ಉಳಿಸಲಾರೆ, ಎಂದಿಗೂ ನಿನ್ನೊಡನೆ ನಾ ಬರಲಾರೆ. ಎಂದಿಗೂ ನಿನ್ನೊಡನೆ ನಾ ಬರಲಾರೆ. ಜನ್ಮದಾತೆ ಪರಮ ಭೂಮಿತೆ, ಹೃದಯದ ಮನ ದೇವತೆ, ಹೃದಯದ ಮನ ದೇವತೆ. ಅಮ್ಮ ಅಮ್ಮ ಅಮ್ಮ. ನೀನು ವೀರಮಾತೆ, ನೀನೇ ಹೇಳ್ತಾಯಿ. ಪರದಾತನನ್ನು ತೊರೆಯುವುದೇ? ಆತನು ನನ್ನನ್ನೇ ನಂಬಿ ಯುದ್ಧವನ್ನು ಹೂಡಿರುವಾಗ ಇಂತಹ ಸಂಬಂಧವನ್ನು ಕಲ್ಪಿಸಿಕೊಂಡು ಆತನನ್ನು ತೊರೆಯುವುದೇ? ಅಮ್ಮ, ನಾನು ಕೊಲೆಪಾತಕಿಗಿಂತಲೂ ಕೀಳಾಗುವುದಿಲ್ಲ ತಾಯಿ. ನನ್ನ ತಾತ ಮುತ್ತಾತಂದಿರು ನರಕಕ್ಕೆ ಬೀಳದಿರರೆ ಅಮ್ಮ, ನಾಳೆ ಹುಟ್ಟುವ ಮಕ್ಕಳು ಮೊಮ್ಮಕ್ಕಳು ಕರ್ಣನಿಂತಹ ನೀಚನೆಂದು ಶಪಿಸದಿರರೆ ಅಮ್ಮ. ಇಂತಹ ಸನ್ನಿವೇಶದಲ್ಲಿ ವೀರಮಾತೆಯಾದ ನೀನೇ ಹಿತಬೋಧನೆಯನ್ನು ಮಾಡ್ತಾಯಿ. ನಿಶ್ಚಯ ಕಂದ, ನಿಶ್ಚಯ. ಆದರೆ ಪಾಂಡವರು ನಿನ್ನ ಬೆನ್ನ ಹಿಂದೆ ಬಿದ್ದ ಸಹೋದರರಲ್ಲವೇ? ನೀವು 6 ಜನ ಪುತ್ರರು ಸೇರಿ ರಾಜ್ಯ ಭಾರ ಮಾಡುವುದನ್ನು ನಾನು ಕಣ್ತುಂಬ ನೋಡಿ ಸಂತೋಷಿಸಬಾರದೇ ಕುಮಾರ? ಅಮ್ಮ ಅಮ್ಮ, ಕರ್ಣ, ಈ ಸಹೋದರ ಭಾವನೆಯೇ ನನ್ನಲ್ಲಿರಲಿಲ್ಲವಲ್ಲ ತಾಯಿ. ನಿಷ್ಕರುಣೆಯಿಂದ ಬೆಳೆಸಿದ ಸಸಿಯು ಪೋಷಿಸುವರಿಲ್ಲದೆ ಒಣಗಿ ಹೋಗಿ ಬರುವುದು, ಪುನಃ ಚಿಗುರುವುದೇ ತಾಯಿ. ಮಮ ಪ್ರಾಣಯ ಪಾಂಡವ ಎಂದು ಶ್ರೀಕೃಷ್ಣ ಪರಮಾತ್ಮನೇ ಹೇಳಿರುವಾಗ ಅಮ್ಮ, ಅವರ ಪ್ರಾಣಕ್ಕೆ ಭಯವೆಲ್ಲಿದೆ ತಾಯಿ? ಬಿಡ್ತಾಯಿ ವ್ಯತೆಯನ್ನ. ವೀರಾದಿ ವೀರನು ಆದ ನೀನು, ಶೂರಾದಿ ಶೂರನು ಆದ ಆ ಸುಯೋಧನನು ಆ ನನ್ನ ಪಾಂಡವರ ಮೇಲೆ ದ್ವೇಷವನ್ನಿಟ್ಟಿರುವಾಗ ಹೇಗೆ ತಾನೇ ಭಯಪಡದಿರಲಿ ಕಂದ? ಹೇಗೆ ತಾನೇ ಭಯಪಡದಿರಲಿ? ಅವರೊಂದಿಗೆ ಕೂಡಿ ಬಾಳುವ ಇಚ್ಛೆ ಇಲ್ಲದಿದ್ದರೆ ಬಿಟ್ಟು ಬಿಡು. ಆದರೆ ನಾಳಿನ ಯುದ್ಧದಲ್ಲಿ ನೀನು ಪರಾನ್ಮುಖನಾಗು ಕುಮಾರ. ಅಮ್ಮ, ಈ ಕರ್ಣನಂತಹ ನೀಚನಲ್ಲ ತಾಯಿ. ಪೌರುಷವರ ತನಕ ಹೋರಾಡಿ ಆ ನನ್ನ ಸ್ವಾಮಿಗಾಗಿಯೇ ಮಡಿಯುವನು ಅಮ್ಮ. ಕರ್ಣ, ಆತನಲ್ಲಿರುವ ವಿಶ್ವಾಸವನ್ನು ನೀನೇನು ಬಲೆ ತಾಯಿ. ಈ ಪ್ರಪಂಚವೇ ನಿನ್ನ ಸಹಿತ ತಾಯಿ, ನಿನ್ನ ಸಹಿತ. ಈ ಪ್ರಪಂಚವೇ ದೂಷಿಸಿ ದೂಡಿದಾಗ ಅಂಗರಾಜ್ಯಕ್ಕೆ ಪಟ್ಟಾಭಿಷೇಕ ಮಾಡಿ ತನ್ನ ಪ್ರಾಣದ ಪ್ರಾಣದಂತೆ ಹೃದಯದ ಸಖನಂತೆ ನನ್ನನ್ನೇ ನಂಬಿ ಯುದ್ಧವನ್ನು ಹೂಡಿರುವಾಗ ಅಮ್ಮ, ಆತನನ್ನು ತೊರೆಯುವುದು ಧರ್ಮವೇ ತಾಯಿ? ಸರ್ವದಾ ಆಗಲಾರದು ತಾಯಿ. ನಾನು ಪರಾನ್ಮುಖನಾಗಲಾರೆ. ಹೋಗಲಿ ಬಿಡು ಕಂದ. ಆದರೆ ನಾಳಿನ ಯುದ್ಧದಲ್ಲಿ ಆ ನನ್ನ ಪಾಂಡವರು ನಿನ್ನ ಕೈಗೆ ಏನಾದರೂ ಸಿಕ್ಕರೆ ದಯಮಾಡಿ ಅವರನ್ನು ಕೊಲ್ಲಬೇಡಪ್ಪ. ಅವರನ್ನು ಉಳಿಸು, ಅವರನ್ನು ಉಳಿಸು. ಅಮ್ಮ, ಆಗಲಿ ತಾಯಿ. ಯಾರನ್ನು ಬೇಕಾದರೂ ಉಳಿಸುವನು ತಾಯಿ. ಆ ನನ್ನ ಪರಮವೈರಿ ಅರ್ಜುನನನ್ನು ಮಾತ್ರ ಉಳಿಸುವುದಿಲ್ಲ. ಹೌದು ತಾಯಿ. ಅಮ್ಮ, ಆ ಅರ್ಜುನನೊಡನೆ ಯುದ್ಧ ಮಾಡುವುದನ್ನು ಆ ನನ್ನ ಸ್ವಾಮಿ ನೋಡಿ ಕಣ್ತುಂಬಿಕೊಂಡರೆ ಆಗ ನನ್ನ ಜನ್ಮ ಸಾರ್ಥಕವಾಗುವುದು ತಾಯಿ. ಅಮ್ಮ, ಈ ಪ್ರಪಂಚದಲ್ಲಿ ನಮ್ಮಿಬ್ಬರಲ್ಲಿ ಒಬ್ಬರಿಗೆ ಮಾತ್ರ ಸ್ಥಳವಿರುವುದು. ನನ್ನಿಂದ ಅರ್ಜುನನೇ ಮೃತಪಟ್ಟರು. ಅಮ್ಮ, ಅರ್ಜುನನಿಂದ ನಾನೇ ಮೃತಪಟ್ಟರು. ನಿನ್ನ ಕೈವರು ಮಕ್ಕಳು ಉಳಿಯೋರಲ್ಲ ತಾಯಿ. ಅಮ್ಮ, ಬಿಡು ತಾಯಿ ವ್ಯತೆಯನ್ನ. ಅಮ್ಮ, ಹೋಗಲಿ ಬಿಡು ಕಂದ. ಕಡೆಯದಾಗಿ ನಿನ್ನ ತಾಯಿ ಒಂದು ಮಾತನ್ನಾದ್ರೂ ನಡೆಸಿಕೊಡಿದೆಯಾ ಪುತ್ರ? ಅಮ್ಮ, ನಿನ್ನದೊಂದು ಮಾತನ್ನು ನಡೆಸಿಕೊಡಲಾಗದಷ್ಟು
ಕಡು ಪಾಪಿ ಅಲ್ಲ ತಾಯಿ ಕರ್ಣ. ಈ ಮಾತಿನಲ್ಲಿ ಸಂದೇಹವಿಲ್ಲವೇ ಕಂದ? ಅಮ್ಮ, ಜನನಿ ನಿನ್ನ ಮಗನಿವನು ಮುಸಿಯಾಡುವನೇನು. ಅಮ್ಮ, ಜನನಿ ನಿನ್ನ ಮಗನಿವನು ಉಸಿಯಾಡುವನೇನು. ಮಾತೆಯ ಮಾತಿಗೆ ಉಸಿಯಾಡಿದರೆ ಮೆಚ್ಚುವನೇ ಆ ಭಾಸ್ಕರನು. ಎಂತಾದರೂ ಸರಿಯೇ, ಎಂತಾದರೂ ಸರಿಯೇ ನಡೆಯಿಸುವೆನು ನಿನ್ನ ನುಡಿಯ. ಅಮ್ಮ, ಧರ್ಮದಾಣೆ ಧರ್ಮಜನಾಣೆ ನಿನ್ನೀ ಪಾದ ಕಮಲದಾಣೆ ನಡೆಸುವೆನು ಜನನೀ. ಅಮ್ಮ, ಕರ್ಣ, ನಿನ್ನದೊಂದು ಮಾತನ್ನು ನಡೆಸಿಕೊಡಲಾಗದಷ್ಟು ಕಡು ಪಾಪಿ ಅಲ್ಲ ತಾಯಿ ಕರ್ಣ. ಹೇಳ್ತಾಯಿ, ಆಯುಷ್ಯ ಇದ್ದವರು ಎಲ್ಲಿಯಾದರೂ ಬದುಕಿಕೊಳ್ಳುತ್ತಾರೆ. ಹೆತ್ತ ಹೊಟ್ಟೆಗೆ ಅದೇ ಸಂತೋಷ. ಆದರೆ ನಾಳೆ ನಡೆಯುವ ಭಯಂಕರ ಯುದ್ಧದಲ್ಲಿ ನೀನು ಮಾತ್ರ ಅಮ್ಮ, ತೊಟ್ಟಬಾಣನ ತೊಡುವುದಿಲ್ಲೇನೋ ಅಮ್ಮ. ಭಯಂಕರ ಯುದ್ಧದಲ್ಲಿ ನೀನು ಮಾತ್ರ ತಟ್ಟ ಬಾಣವನ್ನು ಪುನಃ ತೊಡಬೇಡ ಕಂದ, ಪುನಃ ತೊಡಬೇಡ. ಅಮ್ಮ, ಎಂತಹ ಮಾತನ್ನು ಕೇಳಿಬಿಟ್ಟೆ ತಾಯಿ. ಸುಯೋಧನ, ಈಗಲೀಗ ನೀನು ಕೆಟ್ಟೆ. ಅಷ್ಟ ದಿಕ್ಪಾಲಕರುಗಳೇ, ಮರಮುನಿಗಳೇ, ಸೂರ್ಯ ಚಂದ್ರಾದಿಗಳೇ, ನೀವೇ ನನ್ನ ಸ್ವಾಮಿಯನ್ನು ಶ್ರೀಕೃಷ್ಣ ಪರಮಾತ್ಮನು ನನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ನನ್ನ ಮನೋಧೈರ್ಯವನ್ನೇ ಕಸಿದುಕೊಂಡನು. ಇಂದ್ರನು ಮೋಸದಿಂದ ನನ್ನ ಕವಚವನ್ನು ಕಿತ್ತುಕೊಂಡನು. ಅಮ್ಮ, ಈಗ ನೀನು ನನ್ನ ಹೆತ್ತ ತಾಯಿ. ತೊಟ್ಟ ಬಾಣವನ್ನು ಪುನಃ ತೊಡಬೇಡವೆಂದು ಹೇಳಿ ವಾಗ್ದಾನ ಪಡೆದಿರುವಳು. ಮಾತೃ ಹೃದಯದಲ್ಲಿಯೂ ಮಾಯಾಜಾಲ, ಪ್ರಪಂಚ, ದೈವ ಎಲ್ಲವೂ ಸಂಚು ಮಾಡುತ್ತಿರುವುದು. ಮಾಡಲಿ, ಪೌರುಷ ವಿರುದ್ಧಕ್ಕೆ ಹೋರಾಡಿ ಆ ನನ್ನ ಸ್ವಾಮಿಗಾಗಿಯೇ ಮಡಿವೆನು. ಅಮ್ಮ, ಪಾಂಡವರೆಂದರೆ ನಿನಗದೆಷ್ಟು ಮಮತೆ ತಾಯಿ. ಅಮ್ಮ, ನಾನು ನಿನ್ನ ಮಗನಲ್ಲವೇ ತಾಯಿ. ಆ ಪಾಂಡವರ ಮೇಲಿರುವ ಪ್ರೀತಿಯು ಅಮ್ಮ ಸ್ವಲ್ಪವಾದರೂ ಇಲ್ಲವಲ್ಲ ತಾಯಿ. ಎತ್ತ ಕರುಳಿನ ಬಾಧೆಯನು ನಾ ಬಲ್ಲೆ, ಸತ್ಯ ಸಾಕ್ಷಿ ಧರ್ಮಗಳನ್ನು ನಾ ಬಿಡಲೊಲ್ಲೆ, ಕಟ್ಟ ಕಡೆಯೋಳ್ ಕರ್ಮದಾದಿಗೆ ಕಾಲಿಡಲೊಲ್ಲೆ, ಬಿಡು ಚಿನ್ನ
ಜನನೇ. ಈ ಮಾತಿನಲ್ಲಿ ಸಂದೇಹವಿಲ್ಲವೇ ಕಂದ? ಅಮ್ಮ, ಸಂದೇಹವ ಬಿಡು ಅಮ್ಮ, ಈ ಕರ್ಣನ ಮಾತನು ಕೇಳಮ್ಮ, ಸಂದೇಹವ ಬಿಡು ಅಮ್ಮ. ಹಿಡಿಯುವುದೊಂದೇ ಬಾಣದ ಗುರಿಯು, ಕೊಡುವುದಿಲ್ಲ ನಾ ಮತ್ತೊಂದ. ಹೌದು ತಾಯಿ. ಹಿಡಿಯುವುದೊಂದೇ ಬಾಣದ ಗುರಿ, ಕೊಡುವುದಿಲ್ಲ ನಾ ಮತ್ತೊಂದ. ಮುಗಿಲ ಹಿಡಿದು ಬರಲಿ, ಈ ದರೆಯ ಬಿರಿದು ನಿರಲಿ. ಮುಗಿಲ ಹಿಡಿದು ಬರಲಿ, ಈ ದರೆಯ ಬಿರಿದು ನಿರಲಿ. ಇಷ್ಟಾಳೆ ಸತ್ಯವಮ್ಮ, ನಿನ್ನಾಳೆ ಸತ್ಯವಮ್ಮ. ಬಿಡು ಚಿಂತೆಯ ಜನನೇ. ಅಮ್ಮ, ಶ್ರೀಕೃಷ್ಣ ಪರಮಾತ್ಮನ ಕುಟಿಲೋಪಾಯವು ಫಲಿಸಿತು. ಈ ಯುದ್ಧದಲ್ಲಿ ನಮಗೆ ಜಯವಿಲ್ಲ. ಅಮ್ಮ, ನಿಮ್ಮೆಲ್ಲರ ಸಂತೋಷವಿದ್ದಂತಾಗಲಿ. ಹೋಗಿ ಬಾ ತಾಯಿ. ಅಮ್ಮ, ಕರ್ಣ, ಸ್ವಲ್ಪ ನಿಲ್ಲು ತಾಯಿ. ಕರದೆ ಹೆತ್ತ ತಾಯಿಯ ಪ್ರಥಮ ದರ್ಶನವೂ ಹಿಂದೆ ಆಯಿತು. ಅಮ್ಮ, ಕರ್ಣ, ಪುನಃ ನಿನ್ನನ್ನು ನೋಡುವ ಭಾಗ್ಯವು ಲಭಿಸುವುದೋ ಇಲ್ಲ. ಕರ್ಣ, ಹೌದು ತಾಯಿ. ಹಾಗನ್ನು ಬೇಡ ಕಂದ. ಹೌದು ತಾಯಿ. ಕಡೆದಾಗಿ ನನ್ನದೊಂದು ಮಾತನ್ನು ನಡೆಸಿಕೊಡುವೆಯಾ? ಅಯ್ಯೋ, ನಿನ್ನ ಒಂದು ಮಾತನ್ನು ನಡೆಸಿಕೊಡಲಾರದಂತಹ ಪಾಪಿಯೇ ನಾನು. ಅದೇನೆಂದು ಹೇಳು ಕಂದ, ಅದೇನೆಂದು ಹೇಳು. ಅಮ್ಮ, ಈ ಯುದ್ಧದಲ್ಲೇನಾದರೂ ಈ ಯುದ್ಧ ಮುಗಿಯುವ ತನಕ ನಾನು ನಿನ್ನ ಮಗನೆಂಬ ವಿಚಾರವನ್ನು ಯಾರಿಗೂ ಹೇಳಬೇಡ ತಾಯಿ. ಕರ್ಣ, ಹೌದು ತಾಯಿ. ಈ ಯುದ್ಧದಲ್ಲೇನಾದರೂ ನಾನೊಂದು ವೇಳೆ ಮಡಿದರೆ, ಕರ್ಣ, ಅಯ್ಯೋ, ಹೌದು ತಾಯಿ, ಈ ಯುದ್ಧದಲ್ಲೇನಾದರೂ ನಾನೊಂದು ವೇಳೆ ಮಡಿದರೆ, ಅಯ್ಯೋ ಕಂದ, ಅಮ್ಮ, ಸತ್ಯಸಂಧನಾದ ಧರ್ಮರಾಯನ ಕೈಯಿಂದಲೇ ನನ್ನ ಉತ್ತರ ಕ್ರಿಯಾದಿಗಳನ್ನು ನಡೆಸಿಕೊಡಬೇಕೆಂದು ಅತಿ ವಿನಯದಿಂದ ಬೇಡಿಕೊಳ್ಳುವೆನು ತಾಯಿ. ಕರ್ಣ, ಇಂತಹ ಸಂಕಟ ನಾಶಗಳಿಂದಲೇ ಧರ್ಮ ಸಾಮ್ರಾಜ್ಯವು ಸ್ಥಾಪನೆಯಾಗುವಂತಾದರೆ ಅಂತಹ ಸಾಮ್ರಾಜ್ಯವೇ ನಾಶವಾಗಿ ಹೋಗಲಿ, ನಾಶವಾಗಿ ಹೋಗಲಿ. ಅಮ್ಮ, ನಿನ್ನ ಮಗವನು ಈ ಯುಗದಿ ಕಾಣಲಹುದೇ. ಅಮ್ಮ, ಅಮ್ಮ, ನಿನ್ನ ಮಗವನು ಈ ಯುಗದಿ ಕಾಣಲಹುದೇ ಎಂದು ಬಗೆ ಬಗೆಯೊಳು ನೊಂದು
ಹೋದಳು. ನನ್ನನ್ನು ಎತ್ತು ಕರುಣೆ ಇಲ್ಲದೆ ನದಿಯ ಪಾಲು ಮಾಡಿದ ಆ ನನ್ನ ತಾಯಿಯು ಹೊರಟೇ ಹೋದಳು. ಆದರೆ ನಾನು ನನ್ನನ್ನು ತುತ್ತಿಟ್ಟು ಮುತ್ತಿಟ್ಟು ಹಾಲುಣಿಸಿದ ತಾಯಿ ರಾಧೆ ಅಲ್ಲವೇ? ನಾನು ರಾಧೆಯ ಕೌಂತೇನಲ್ಲ, ರಾಧೆಯ. ನಾನೆಂದಿದ್ದರೂ ರಾಧೆಯ. ಪ್ರಪಂಚದಲ್ಲಿ ದೈವ ಬಲ ಇಲ್ಲದವರು ಬದುಕಿದ್ದರೂ ಪ್ರಯೋಜನವೇನು? ಈಗಲೇ ಯುದ್ಧ ಭೂಮಿಗೆ ಹೋಗಿ ಪೌರುಷ ವಿರುದ್ಧಕ್ಕೆ ಹೋರಾಡಿ ನನ್ನ ಸ್ವಾಮಿಗಾಗಿಯೇ ಮುಡಿವೆನು. ಉಳಿದಿದ್ದು ದೈವೇಚ್ಛೆ. ವಾಸುದೇವ, ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ವೀರರನ್ನೊಂದು ಸಾರಿ ನೋಡುವೆನು. ದುರ್ಯೋಧನನ ಹಿತಕಾಂಕ್ಷೆಯಿಂದ ಪ್ರಾಣಗಳನ್ನು ತೃಣಪ್ರಾಯವಾಗಿ ಪರಿಗಣಿಸಿ ಕುರುಕ್ಷೇತ್ರದಲ್ಲಿ ಸಮ್ಮಿಲಿತವಾಗಿರುವ ಕ್ಷತ್ರಿಯ ಯೋಧರನ್ನು ನನಗೊಂದು ಸಾರಿ ತೋರಿಸು. ನಿನ್ನ ಇಚ್ಛೆ ಅರ್ಜುನ. ವಿಜಯ ವಿಜಯ ಜವದೊಳಿ ಕಿಸೈ ಮೆರವಿ ಗಣಪುಯ್ಯ ಪರಿಯ ವಿಜಯ ವಿಜಯ. ವಿಜಯ ವಿಜಯ ಜವದೊಳಿ ಕಿಸೈ ಮೆರವಿ ಗಣಪುಯ್ಯ ಪರಿಯ ವಿಜಯ ವಿಜಯ. ಭೀಕರ ಜಯ ಧ್ವನಿಕರ ಸಾಗಾಸ್ತ್ರ ಕೃಪಾಳು ಭಯಂಕರ. ಮಹಾಭೀಕರ ಜಯ ಧ್ವನಿಕರ ಸಾಗಾಸ್ತ್ರ ಕೃಪಾಳು ಭಯಂಕರ. ಮಹಾರಥಿಕ ಬಲ ಪಾದೋತಿ ಪರಿರುತ ಮಹಾರಥಿಕ ಬಲ ಪಾದೋತಿ ಪರಿರು ಮಹಾಗ್ರೋರಿ ಭಟ್ ಸಮಕ್ರಾಂತಿ ವಿಜಯ ಜವದೊಳಿ ಕಿಸೈ ಮೆರವಿ ರಣಭುವಿಯ ಪರಿಯ ವಿಜಯ ವಿಜಯ. ಪರಮಾತ್ಮ, ಆಯುಧ ನಿವಹಿತ ದುರ್ಗ ಗಜ ಸೈ ನರವ ವೈಭವ ಮುದಿತ. ಆಯುಧ ನಿವಹಿತ ದುರ್ಗ ಗಜ ಸೈ ನರವ ವೈಭವ ಮುದಿತ. ಕೊಯ್ನ ರೋಜ ಕುಲ ಮಹೋ ಬಿಲಿಕಿಲ ಕೊಯ್ನ ರೋಜ ಕುಲ ಮಹೋ ಬಿಲಿಕಿಲ ಕೃಪ ಭರಿತ ಗುರು ವಿಜಯ ಪರಿಕಲಿತ. ಕೃಪ ಭರಿತ ಗುರು ವಿಜಯ ಪರಿಕಲಿತ. ಕೃಪ ಭರಿತ ಗುರು ವಿಜಯ ಪರಿಕಲಿತ ವಿಜಯ ಜವದೊಳಿ ಕಿಸೈ ಮೆರವಿ ರಣಭುವಿಯ ಪರಿ ವಿಜಯ ವಿಜಯ. ಅರ್ಜುನ, ಇತ್ತ ನೋಡು, ಕೌರವರ ಚದುರಂಗ ಬಲ ಸಮೇತವಾದ ಸೈನ್ಯವು ಪ್ರಚಂಡ ಚಂಡಮಾರುತದ ಉಲ್ಮಿಲಿತವಾದ ಸಾಗರದಂತೆ ಕಾಣುತ್ತಿರುವುದು. ಅಷ್ಟಾಶ್ವಶೋಭಿತ ರಥದಲ್ಲಿ ಶ್ವೇತವಸಂಧಾರಿಯಾಗಿ ಕುಳಿತಿರುವ ಮಹಾಪುರುಷನು ಕೌರವರ ಸೇನಾಪತಿ ಭೀಷ್ಮನು. ಕುರುವಂ ನರೆಗೂದಲಿನಿಂದ ಕೂಡಿದ ಆತನ ಮಸ್ತಕವು ವಜ್ರಖಚಿತವಾದ ಅಧಿಕಾರ ಮುಕುಟವು ಬೆಳಗುತ್ತಿರುವುದು. ಈತನು ನಿಮ್ಮ ಪಿತಾಮಹನು, ಕುರುವಂಶ ಕೀರ್ತಿ ಜ್ಯೋತಿಯು. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೆ ವಂದಿಸು. ಆಜ್ಞೆ ಮಾಧವ. ಭೀಷ್ಮಾನ್ ಕುರು ಪಿತಾಮಹ
ನಿಮಗೆ ವಂದಿಸುವೆನು. ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸಿ. ವಾಸುದೇವ, ನನ್ನ ಅರ್ಜುನ. ಜೀವನದಲ್ಲಿ ಇದೆಂಥ ಪವಿತ್ರವಾದ ಸಮಯ. ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನಿನಗೆ ತಿಳಿಸಬಲ್ಲೆಯಾದರೆ, ಆಹಾ, ಇದೇನು ಅರ್ಜುನನ ಪತನವು ಅಥವಾ ಊತನವೇ? ಅರ್ಜುನ, ಏಕೆ ವಿಚಲಿತವಾಗಿರುವೆ? ಏನಾಯಿತು? ವಾಸುದೇವ, ಏನೆಂದು ಹೇಳಲಿದೆಯವ? ಸಮರದಿ ಸಣೆ ಸಾಡೆನ್ನ ಕೃಷ್ಣ, ಸಮರದಿ ಸಣೆ ಸಾಡೆನ್ನ ಕೃಷ್ಣ, ಸಮರದಿ ಸಣೆ ಸಾಡೆನ್ನ. ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು, ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು. ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು. ಮತಿಯಿಲ್ಲ ನಾನಾದೆ ಪದವ ತೋರಿಸೋ ದೇವ ಪರಮಾತ್ಮ. ಮತಿಯಿಲ್ಲ ನಾನಾದೆ ಪದವ ತೋರಿಸೋ ದೇವ. ಸಮರದಿ ಸೆಣೆ ಸಾಡೆನ್ನ ಕೃಷ್ಣ, ಸಮರದಿ ಸೆಣೆ ಸಾಡೆನ್ನ ಕೃಷ್ಣ, ಸಮರದಿ ಸೆಣೆ ಸಾಡೆನ್ನ. ಗುರು ಬಾಂಧವರ ಚಿರಛೇದಿಸಲಾರೆ, ಗುರು ಬಾಂಧವರ ಚಿರಛೇದಿಸಲಾರೆ. ಗುರು ಬಾಂಧವರ ಚಿರಛೇದಿಸಲಾರೆ. ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ, ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ. ಸಮರದಿ ಸೆಣೆ ಸಾಡೆನ್ನ ಕೃಷ್ಣ, ಸಮರದಿ ಸೆಣೆ ಸಾಡೆನ್ನ ಕೃಷ್ಣ, ಸಮರದಿ ಸೆಣೆ ಸಾಡೆನ್ನ, ಸಮರದಿ ಸೆಣೆ ಸಾಡೆನ್ನ, ಸಮರದಿ ಸೆಣೆ ಸಾಡೆನ್ನ. ಏನು ಹೇಳಲಿ ಕೃಷ್ಣ, ಅಂಗ ಪ್ರತ್ಯಾಂಗಗಳಲ್ಲಿ ದಾರುಣ ಜಾಲಿ. ಬೇಸಿಗೆಯ ಬಿಸಿಲಿನಿಂದ ಬೆಂದ ತಾವರೆಯಂತೆಯೇ ಮುಖವು ಬಾಡುತ್ತಿರುವುದು. ಶರೀರದಲ್ಲಿ ಕಂಪನವು ರೋಮಾಂಚನವು ಹುಟ್ಟುತ್ತಿರುವುದು. ನಾಲಿಗೆಯು ಒಣಗುತ್ತಿರುವುದು. ಗಾಂಡೀವವು ಕೈಯಿಂದ ಕಳಚಿತು. ಕಾಲುಗಳಲ್ಲಿ ನಿಲ್ಲಲು ತ್ರಾಣವಿಲ್ಲ ಕೃಷ್ಣ. ನಾನು ನೋಡುತ್ತಿರುವುದು ಏನೆಂದು? ಇವರೆಲ್ಲ ನನ್ನ ಬಂಧು ಬಾಂಧವ ಮಿತ್ರ ಇವರೆಲ್ಲ ನನ್ನ ಬಂಧು ಬಾಂಧವರು ಮಿತ್ರರು. ಇವರೆಲ್ಲಷ್ಟು ಜನರ ಧಮನಿಗಳಲ್ಲಿ ಭರತ ವಂಶದ ಪವಿತ್ರ ರಕ್ತವು ಹರಿಯುತ್ತಿರುವುದು ಬಲ್ಲೆಯ. ರಾಜ್ಯದ ಮೇಲಿನ ಆಸೆಯಿಂದ ಇವರನ್ನು ಓದಿಸಲು ನನ್ನಿಂದಾಗದು. 3 ಲೋಕದ ಸಾರ್ವಭೌಮದ ಸಲುವಾಗಿ ಈ ಜ್ಞಾತಿ ವಧೆಗೆ, ಗುರು ಹಿಂಸೆಗೆ ಕೈ ಹಾಕಲಾರೆನು. ರಥವನ್ನು ತಿರುಗಿಸು ಮಿತ್ರ. ಅರ್ಜುನ, ಈ ನಿನ್ನ ವಿಷಮಾವಸರದಲ್ಲಿ ಇಷ್ಟೊಂದು ಕಶ್ಮಲಭಾವು ಹೇಗೆ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ಅನಾರ್ಯನಂತೆ ವರ್ತಿಸುವೆ. ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ನರನೆಂದು ಹೆಸರಾಗಿ ಏಡಿಯ ನಿಂದೆನೇನು ಸಹಿಸಲಾರೆ. ನಿನ್ನ ಈ ದೌರ್ಬಲ್ಯವನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ. ವಾಸುದೇವ, ಒಂದು ಸಾರಿ ಈ ಕುರು ಸೈನ್ಯದ ಕಡೆ ದೃಷ್ಟಿಸಿ ನೋಡು. ಭೀಷ್ಮನು ನನ್ನ ಪೂಜ್ಯ ಪಿತಾಮಹನು. ಆಚಾರ್ಯ ದ್ರೋಣರು ಅಸ್ತ್ರ ಶಿಕ್ಷಣವನ್ನ ಕೊಟ್ಟ ಗುರು. ಪೂಜ್ಯ ಅರ್ಹರಾದ ಇವರ ಮೇಲೆ ಬಾಣವನ್ನು ತೋಡುವುದು. ಗುರುವಧೆಯಿಂದ ಲಭಿಸುವ ಸಂಪತ್ತಿಗಿಂತ ಆ ಭಿಕ್ಷಾವೃತ್ತಿಯು ಶ್ರೇಷ್ಠಕರ. ಬಂಧು ಬಾಂಧವರ ರಕ್ತದಿಂದ ತೊಯ್ದ ರಾಜ್ಯ ಭೋಗವನ್ನು ಅನುಭವಿಸುವ ಇಚ್ಛೆ ನನಗಿಲ್ಲ. ಅಶಾಶ್ವತವಾದ ರಾಜ್ಯದ ಲೋಭ ಕೋಗಳಿಗಾಗಿ ಶಾಶ್ವತ ಧರ್ಮವನ್ನು ನಾಶ ಮಾಡಲು ನನ್ನಿಂದಾಗದು. ಸಜ್ಜನ ವಧೆಯು ನನಗೆ ಸಮತೆ. ಅರ್ಜುನ, ಯಾರು ಯಾರನ್ನು ವಧಿಸುವುದು? ಅರ್ಜುನ, ಅರಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಮನುಷ್ಯನು ಹರಿದು ಹೋದ ಬಟ್ಟೆಗಳನ್ನು ಬಿಸುಟು ಹೊಸ ಬಟ್ಟೆಗಳನ್ನು ಧರಿಸುವಂತೆ ಆತ್ಮನು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಆಶ್ರಯಿಸುವನಂತೆ ಹುಟ್ಟಿದವನಿಗೆ ಮರಣವು, ಮೃತ್ಯುವಿಗೆ ಪುನರ್ಜನ್ಮವು ಮೊದಲೇ ನಿಶ್ಚಯವಾಗಿರುವುದು.
ಮುಂದೆ ಆಗಬೇಕಾದದಕ್ಕೆ ಮೂಢನಂತೆ ಚಿಂತಿಸಿ ಫಲವೇನು? ನೀನು ಇದು ಧರ್ಮಯುದ್ಧ, ಈ ಧರ್ಮವನ್ನು ನೀನು ಪಾಲನೆ ಮಾಡು. ಪರಮಾತ್ಮ, ಯುದ್ಧದ ಹೆಸರೆತ್ತಿದರೆ ನನ್ನ ಹೃದಯವು ಕಂಪಿಸತೊಡಗುವುದು, ಸರ್ವಾಂಗಗಳು ನಿಷ್ಠಿತವಾಗುವು. ನಾನು ಹೇಡಿಯಲ್ಲ, ಆದರೂ ಪಾಪ ಭೀತಿಯಿಂದ ಯುದ್ಧ ವಿಮುಕ್ತನಾಗುವನು. ಯುದ್ಧದ ಹೊರತಾಗಿ ಈ ಕ್ಷತ್ರಿಯನಿಗೆ ಮತ್ಯಾವ ಧರ್ಮವಿಲ್ಲವೋ? ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು, ಆದರೆ ಪರಧರ್ಮಾವಲಂಬನವು ಅನರ್ಥಕಾರಿ. ನೆನಪಿರಲಿ ಅರ್ಜುನ, ಇದು ಅಜ್ಞಾನದಿಂದ ಕರ್ಮಭ್ರಷ್ಟನಾಗಬೇಡ ಪಾರ್ಥ. ಈ ಯುದ್ಧದಲ್ಲಿ ನನ್ನ ಕರ್ಮವೇನು? ಧರ್ಮನಾಶವೋ ಧರ್ಮ ರಕ್ಷಣೆಯೋ? ಉಭಯ ಭ್ರಷ್ಟನಾಗದಂತೆ ನನಗೊಂದು ದಾರಿಯನ್ನು ತೋರಿಸು ದೇವ. ಕರ್ಮವು ಮಾನವ ಜೀವನದ ರಾಜಮಾರ್ಗ. ನೀನು ಕಾರ್ಯ ತತ್ಪರನಾಗು, ಫಲಾಫಲಗಳನ್ನು ಚಿಂತಿಸದೆ ನಿರ್ದಿಷ್ಟ ಕರ್ಮವನ್ನು ಆಚರಿಸು. ಏಕೆಂದರೆ ಮನುಷ್ಯನಿಗೆ ಕರ್ಮವು ಮಾತ್ರ ಅಧಿಕಾರಿ, ಫಲವು ಅವನ ಅಧೀನವಲ್ಲ. ಅನಾಸಕ್ತ ಚಿತ್ತನಾಗಿ ಸಿದ್ಧಿ ಅಸಿದ್ಧಿಗಳಲ್ಲಿ ಕಾರ್ಯಾಚರಣೆ ಮಾಡುವುದೇ ಮಾನವನ ಮುಖ್ಯ ಕರ್ತವ್ಯ. ಅಸ್ತ್ರಗಳನ್ನು ಧರಿಸು, ಕರ್ಮ ಹೋಗಿ ಎನಿಸು, ಇಹದಲ್ಲಿ ಕೀರ್ತಿಯನ್ನು, ಸ್ವರ್ಗದಲ್ಲಿ ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ. ಈ ದಿವ್ಯವಾಣಿಯಿಂದ ನನ್ನ ಹೃದಯದ ಪ್ರಸ್ತುತ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀನು ಯಾರು? ಹೇ ಕರ್ಮಯೋಹೀನ್, ಇಹಲೋಕದಲ್ಲಿ ನಿನ್ನ ನಿರ್ದೀಪ ಕರ್ಮವೇನು? ಅರ್ಜುನ, ನಾವಿಬ್ಬರು ಅನೇಕ ಸಾರಿ ಇಹಲೋಕದಲ್ಲಿ ಜನ್ಮಗ್ರಹಣ ಮಾಡಿರುವರು. ನನಗೆ ಅವುಗಳ ನೆನಪಿರುವುದು ನಿನಗಿಲ್ಲ. ನಾನು ಜನ್ಮ ಜರಾರಹಿತನು, ಅವ್ಯಯ ಆತ್ಮನು, ಪಂಚಭೂತಗಳ ಒಡೆಯನು. ಯಾವಾಗ ಧರ್ಮದ ಪತನವೋ ಅಧರ್ಮದ ಉದ್ಧಾರವೋ ಆವಾಗ ಭುವಿಯಲ್ಲಿ ಜನ್ಮಗ್ರಹಣ ಮಾಡುವೆನು. ಸಜ್ಜನರ ಪಾಲನೆ, ದುಷ್ಟರ ನಾಶ, ಇವು ನನ್ನ ಅವತರಣದ ಉದ್ದೇಶಗಳು. ಯದಾಯುಧಾಯಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ತದಾತ್ಮಾನಂ ಸುಜಾ ಅಭ್ಯುತ್ಥಾನಮದಮ್ಯಸ್ಯ ತದಾತ್ಮಾನಂ ಸುಜಾಮ್ಯಹಂ ಪರಿತ್ರಾಣ ಸಾಧೂನಾಂ ವಿನಾಶಾಯ ಚತುಷ್ಯುತಂ ಧರ್ಮ ಸಂಸ್ಥಾಪನಾಚಾರ್ಯ ಸಂಭವಾಮಿ ಯುಗೇ ಯುಗೇ ಸಂಭವಾಮಿ ಯುಗೇ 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 ಯುಗೇ. ಪರಮಾತ್ಮ, ನಿನ್ನ ಅವತಾರದ ಗುರುತುಗಳೇನು? ನಿನ್ನನ್ನು ತಿಳಿಯುವ ಬಗೆ ಹೇಗೆ? ಉತ್ತರವನ್ನು ಕರುಣಿಸುವ ಮಹಾಮಹಿಮ. ಅರ್ಜುನ, ನಾನು ಮಾಯಾರೂಪಿ ಧರಿತ್ರಿ ಎನಿಸಿ ಸರ್ವ ಪ್ರಪಂಚವನ್ನು ಧಾರಣ ಮಾಡುವನು. ಜಲರೂಪದಿಂದ ಪ್ರಾಣಿಗಳಿಗೆ ಜೀವವನ್ನು ಕೊಡುವನು. ಅಗ್ನಿಮಯವಾಗಿ ಅವುಗಳ ಶಕ್ತಿಯನ್ನು ವರ್ಧಿಸುವನು. ವಾಯುವೆನಿಸಿ ಚಲಿಸುವನು. ಆಕಾಶವೆನಿಸಿ ಸರ್ವ ಪ್ರಪಂಚವನ್ನು ಧಾರಣ ಮಾಡುವನು. ನೀರಿನಲ್ಲಿ ರಸಾತ್ಮಕನು. ಸೂರ್ಯನ ಚಂದ್ರ ಕಾಂತಿಯು ನನ್ನದು. ವೇದಗಳಲ್ಲಿ ಓಂಕಾರವು ನಾನು. ಸರ್ವ ಸಮಸ್ತಗಳು ಭೂತಗಳಿಗೆ ಅಧಿಕಾರನು ನಾನು. ನಾನು ಮನುಷ್ಯನೆಲ್ಲ ಪೌರುಷವು ನನ್ನದು. ನಾನು ದೇವತೆಗಳಲ್ಲಿ ಇಂದ್ರನು, ಪರ್ವತಗಳಲ್ಲಿ ಮೇರುವು, ರುದ್ರರಲ್ಲಿ ಶಂಕರನು, ಋಷಿಗಳಲ್ಲಿ ಭೃಗುವು. ನಾನು ನನ್ನ ವಿಭೂತಿಗಳ ಅಗಣ್ಯ ಅಬೋಧ. ಅದರಲ್ಲೊಂದು ಲೋಪಾಂಶದಿಂದ ಸೃಷ್ಟಿಯ ಸ್ಥಿತಿ ಪ್ರಳಯಗಳು ನಡೆಯುವವು. ಪರಮಾತ್ಮ, ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಹೃದಯದ ಅಂಧಕಾರವು ಹರಿಯಿತು. ಹೇ ಯೋಗೀಶ್ವರ, ನಿನ್ನ ಈಶ್ವರ ರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನಾಗಿ ಮಾಡು. ತಥಾಸ್ತು ಪಾರ್ಥ, ನನ್ನ ಸಂಹಾರ ಮೂರ್ತಿಯ ದರ್ಶನವನ್ನು ಮಾಡು. ಕರಾಳ ಕಾಲ ಸ್ವರೂಪನ್ನು ನಾನು ಈ ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾದ ಸಮಸ್ತ ಯೋಧರನ್ನು ಒಂದೇ ಸಾರಿಗೆ ಆಪೋಷಣ ಮಾಡಿ ನನ್ನ ಉದರದಲ್ಲಿ ಧರಿಸಿಕೊಳ್ಳುವೆನು. ನೀನು ನಿಮಿತ್ತ ಮಾತ್ರಕ್ಕೆ ನನಗೆ ಸಹಾಯಕನಾಗು. ಯುದ್ಧದಲ್ಲಿ ಜಯಶಾಲಿಯಾಗಿ ಕೀರ್ತಿಯನ್ನು ಗಳಿಸಿವೆ. ಆಜ್ಞೆ ಮಾಧವ. ಎಂತ ಭಯ! ಎಂಥ ಭಯಾನಕ ರೂಪವದು! ಮಾನವನ ಚಕ್ಷುಗಳಿಂದ ಇದನ್ನು ನೋಡಲಾರೆನು ಪ್ರಭು. ಕೈ ಕಾಲುಗಳು ಕಂಪಿಸುವು, ವಾಕ್ ಸ್ಫೂರ್ತಿ ಇಲ್ಲ. ಹೇ ಕರುಣಾಮಯನೇ, ನಿನ್ನ ಸೌಮ್ಯ ರೂಪವನ್ನು ಧಾರಣೆ ಮಾಡು. ಭಕ್ತ ಪರಾಧೀನ, ಭಕ್ತರ ಹೃದಯದಲ್ಲಿ ಆನಂದ ತರಂಗಳನ್ನೆಬ್ಬಿಸುವ
ಸುಧ ಮಧುರವಾದ ನಿನ್ನ ಮಂದ ಆಸವನ್ನು ತೋರಿಸು. ಹೇ ಗೋಪಿಕಾ ವಲ್ಲಭ, ಲಲನ ಚಿತ್ರ ರಂಜಕವಾದ ನಿನ್ನ ಗಂಭೀರ ಸುವಾಸನ ವದನವೆಲ್ಲಿ? ಲಲ ಶರಣರ ಪರಯ ಜೀವನ ನಿಧಿಯೇ, ಶರಣರ ಪರಯ ಜೀವನ ನಿಧಿಯೇ, ದಾರಿ ಕಾಣದೆ ನೊಂದು ಬಳಲಿದೆ, ದಾರಿ ಕಾಣದೆ ನೊಂದು ಬಳಲಿದೆ, ಶಾಂತಿಯ ಕರುಣಿಸು ನೀ ರಾಧಾ ರಮಣ, ಮುಕ್ತಿಯ ಕರುಣಿಸು ನೀ. ನೋಡಲಾರೆ ಪ್ರಭು ನಿನ್ನ ಸ್ವರೂಪವ, ನೋಡಲಾರೆ ಪ್ರಭು ನಿನ್ನ ಸ್ವರೂಪವ, ಜೋಡಿಸಿ ಕರಗಳ ಬೀಡುವೆ ಚರಣದಿ, ಜೋಡಿಸಿ ಕರಗಳ ಬೀಡುವೆ ಚರಣದಿ, ಮಾಡು ಕೃಪೆಯನ್ನು ಪಾಮರನೆಲ್ಲಳು, ಮಾಡು ಕೃಪೆಯನ್ನು ಪಾಮರನೆಲ್ಲಳು, ಭೀಕರ ರೂಪದಿ ಬೇಗೆಯ ಸಹಿಸೆನು, ಭೀಕರ ರೂಪದಿ ಬೇಗೆಯ ಸಹಿಸೆನು, ಶರಣರ ಪರಯೋ ಜೀವನ ನಿಧಿಯೇ, ದಾರಿ ಕಾಣದೆ ನೊಂದು ಬಳಲಿದೆ, ದಾರಿ ಕಾಣದೆ ನೊಂದು ಬಳಲಿದೆ, ಶಾಂತಿಯ ಕರುಣಿಸು ನೀ ರಾಧಾ ರಮಣ, ಮುಕ್ತಿಯ ಕರುಣಿಸು ನೀ, ಕರುಣಿಸು ನೀ, ಕರುಣಿಸು ನೀ. ಶಾಂತನಾಗು ತಂದೆ, ಶಾಂತನಾಗು. ಭಯವನ್ನು ಬಿಡು ಪ್ರಾಣಸಖ, ಗದಾ ಚಕ್ರ ಶೋಭಿತವಾದ ನನ್ನ ಸೌಮ್ಯ ಮೂರ್ತಿಯ ದರ್ಶನವನ್ನು ಮಾಡು. ಸಾಗರ ಮಧ್ಯದಲ್ಲಿ ಗಂಭೀರ ಜಲರಾಶಿಯಲ್ಲಿ ನಡೆಯುವ ನಾವೆಯಂತೆ ನಿನ್ನ ಹೃದಯವು ಶಾಂತವಾಗಲಿ. ಈ ಕುರುಕ್ಷೇತ್ರದ ರಕ್ತ ಪ್ರಳಯದಲ್ಲಿ ನಿನ್ನ ನೌಕೆಯು ಪಥಭ್ರಷ್ಟವಾಗದಂತೆ ನೋಡಿಕೊಂಡು ನಿನ್ನನ್ನು ದಡವನ್ನು ಮುಟ್ಟಿಸಲು ಸುರಕ್ಷಿತವಾಗಿ ದರವನ್ನು ಮುಟ್ಟಿಸಲು ನಾನು ಕರ್ಣಧಾರಿಯಾಗಿ ನಿಂತಿರುವೆನು. ಆಜ್ಞೆ ಮಾಧವ. 10 ದಿನಗಳ ಘೋರ ಯುದ್ಧದ ಪರ್ಯಾಯ ಭೀಷ್ಮನು ಹತನಾದನು. ಇನ್ನು ನಮ್ಮ ವಿಜಯಶೌರ್ಯನು ಉದಯವಾದಂತೆ ಎಂದು ಭಾವಿಸಿದ್ದನು. ಆದರೆ ದ್ರೋಣಚಕ್ರವನ್ನು ನೋಡಿ ನನ್ನ ಆಸೆಯು ಭಂಗವಾಯಿತು ಸಹೋದರ. ವ್ಯೂಹದ ಮಹಾದ್ವಾರದಲ್ಲಿ ಸ್ವಯಂ ದ್ರೋಣನೇ ಧನುರ್ಧಾಗಿ ನಿಂತಿರುವನು. ಅವನನ್ನು ಜಯಿಸಿ ವ್ಯೂಹವನ್ನು ಭೇದಿಸುವುದು ಯಾರಿಂದಲೂ ಸಾಧ್ಯವಿಲ್ಲ. ನಿನ್ನೆಯ ದಿನ ನಾನು ಪ್ರಯತ್ನಿಸಿ ನಿರಾಶನಾಗಿ ಹಿಂತಿರುಗಿ ಬಂದಿರುವೆನು. ಕೃಷ್ಣ ಅರ್ಜುನರು ಇಲ್ಲಿದ್ದರೆ ಚೆನ್ನಾಗಿರುತ್ತಿತ್ತು. ಅರ್ಜುನನು ವ್ಯೂಹಭೇದ ಪದ್ಧತಿಯನ್ನು ಅನುಸರಿಸಿದ್ದನು. ಕೃಷ್ಣಾರ್ಜುನರು ಯುದ್ಧ ಭೂಮಿಯ ಮತ್ತೊಂದು ಪಾರ್ಶ್ವದಲ್ಲಿ ಸಂಸತ್ತರೊಡನೆ ಕಾದಾಡುತ್ತಿರುವರು. ಅವರು ಬೇಗ ಹಿಂತಿರುಗುವ ಸಂಭವವಿಲ್ಲ. ಇದರಿಂದ ಉಪಾಯವೇನು ಭೀಮಸೇನ? ಆ ಒಂದು ಉಪಾಯವನ್ನು ಚಿಂತಿಸಲೇಬೇಕು. ಇಲ್ಲವಾದರೆ ಪರಾಜಯವು ಖಂಡಿತ. ಇದೆಂತ ಮಾತು ದೊಡ್ಡಪ್ಪ, ನಿನ್ನ ಕೈಯಲ್ಲಿ ಗದೇರ ಹೋಗಲೇ ನನ್ನ ಪೂಜೆ ತಂದೆಯೋ ಕಪಿದಜು. ಯುದ್ಧ ಭೂಮಿಲಿ ಹಾರಾಡ್ತಿರುವ ಪಾಂಡವರಿಗೆ ಅಪಜಯವೇ. ಈಗ ನಮಗ ಇರುವಂತಹ ಆಪತ್ತಾದ್ರೇನು ದೊಡ್ಡಪ್ಪ? ಭೈಮನ್ಯು ಕುಮಾರ, ನಿನ್ನ ಉತ್ಸಾಹವನ್ನು ಬಲ್ಲೆನು. ಆದರೆ ದ್ರೋಣಚಕ್ರವನ್ನು ಭೇದಿಸುವ ಶಕ್ತಿಯು ನನ್ನಲ್ಲಿಲ್ಲ. ಕೌರವ ಯೋಧರ ಬಾಣ ಪರಪ್ಪಣೆಗಳಿಂದ ನಮ್ಮ ಸೈನ್ಯವು ಹತವಾಗುತ್ತಿರುವುದು. ಇದಕ್ಕೋಸ್ಕರ ಎಷ್ಟೊಂದು ಚಿಂತೆ ಜ್ಯೇಷ್ಠ ಪಿತ. ಚಿಂತೆಯ ತಡ ಮಾಡುವೆನಿಗೆ ಕೊಡಲಿ ಅಮಯ. ಚಿಂತೆಯ ತಡ ಮಾಡುವೆನಿಗೆ ಕೊಡಲಿ ಅಮಯ. ಕಳೆದ ವೈರಿಗಳ ಸೆಳೆಗಳ ಕೆಣಕಿದರೆ
ಇದಕ್ಕೋಸ್ಕರ ಇಷ್ಟೊಂದು ಚಿಂತೆ ಜಜಪಿತ. ನಾನು ಇವನು ಭೇದಿಸೋನು, ಅದಕ್ಕೆ ನಿಮ್ಮ ಅನುಮತಿ ಕೇಳುವುದಕ್ಕಾಗಿ ನಾನು ಇಲ್ಲಿಗೆ ಬಂದಿದ್ದು. ಬಾಪು ಅಭಿಮನ್ಯು, ಬಾಪು, ನೀನು ನಮ್ಮ ವಂಶದ ಗೌರವ ಸ್ವರೂಪನು. ನೀನು ಅಭಿಮನ್ಯು, ನಿನ್ನ ಉತ್ಸಾಹವನ್ನು ನಾನು ಬಲ್ಲೆನು. ಆದರೆ ಈ ದುಸ್ಸಾಹಸವಾದ ಕಾರ್ಯಕ್ಕೆ ನಿನ್ನನ್ನು ನಾವೆಲ್ಲರೂ ಜೀವಿಸಿದ್ದು ನಿನ್ನನ್ನು ಕಳಿಸುವುದು ವಿರೋಚಿತವಾದ ಧರ್ಮವಲ್ಲ. ಅದಕ್ಕಾಗಿ ಇಷ್ಟೊಂದು ಯೋಚಿಸಿರುವನು. ದೊಡ್ಡಪ್ಪ, ನಾನು ಚಿಕ್ಕವನು ನೀರಿದ ಕೇಳಿವೆಯಾ? ನಿನ್ನ ಕಣ್ಣು ಮುಂದೆ ಈ ಪಾರ್ಥನ ಕುಮಾರನ ದೇಹವು ಚಿಕ್ಕದಿರುವುದು, ಆದರೆ ಅದರೊಳಗಿನ ಜೀವ ಜಾತಿ ಚಿಕ್ಕದಲ್ಲ. ಕ್ಷಾತ್ರ ತೇಜದ ಚಿರಪ್ರಕಾಶದ ಜ್ವಜ್ವಲಮನಾಗಿ ಬೆಳಗುತ್ತದೆ. ಸಾಹಸ ಪ್ರಬಲ ಫಲಕದಿಂದ ಪ್ರತಿಬಿಂಬವಾಗಿ ವಿಜೃಂಭಿಸುತ್ತದೆ. ಅದು ತನ್ನ ಮಹತ್ವ ಕುರುಕ್ಷೇತ್ರವನ್ನು ಅದು ತನ್ನ ಮಹತ್ವ ಕುರುಕ್ಷೇತ್ರ ಬೆಳಗಲು ಅವಕಾಶ ಕೊಡು. ನನ್ನನ್ನು ಮಗನಾಗಿ ಪಡೆದ ಧನಂಜಯನು ತರಜೋಗಲಿ. ವೀರ ಪ್ರಸವಾದ ಸುಭದ್ರೆಯು ಹಾರಿನ ಸುರಿಸಲಿ. ಯೋಗ್ಯವಾದ ದೊರೆತಾಗ ಧೈರ್ಯದಿಂದ ಹೋರಾಡಿ ಕೀರ್ತಿಸಲಾಗುತ್ತದೆ. ಚಾದ್ರದ ಹೇಮ ಮರಣ ಗಂಜೆ ಶಸ್ತ್ರ ಸಮರ್ಗ ಹಿಡಿದ ಕಾಟಕದಿಂದ ಅಡಿಗೆ ಮನೆ ಕಾಯ ಪಲ್ಯಗಳನ್ನು ಕತ್ತರಿಸಿ ಕುಡಿದುಕೊಳ್ಳೋದಕ್ಕಲ್ಲ. ನನ್ನ ತಾಯಿಯ ಗರ್ಭದಲ್ಲಿರುವಾಗಲೇ ಈ ಚಕ್ರವನ್ನು ಭೇದಿಸುವ ಉಪಾಯ ಕಲಿರು. ಈಗ ಅದರ ಉಪಯೋಗಕ್ಕೆ ಅವಕಾಶ ದೊರೆಯಿತು. ಅದನ್ನು ವ್ಯರ್ಥ ಮಾಡಬಾರದೆ. ನನಗೆ ಅನುಮತಿ ಕೊಡು. ಆಗ ನೀನು ತಿಳಿವಿ ಪಾರ್ಥನ ಮಗನ ಪಾರ್ಥನದ ಪರಾಕ್ರಮಶಾಲಿ ಎಂಬುದು. ಅಗ್ರದ ಸಹೋದರ, ಅಭಿಮನ್ಯು ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ಈ ವೀರ ಬಾಲಕನ ಉಕ್ತಾಜ್ಞೆ ಮೇಲೆ ಜಲಸೇಚನವಾಗದಿರಲಿ. ಅಭಿಮನ್ಯು ವ್ಯೂಹ ಭೇದಿಸಿದೊಡೆ ನಾವೆಲ್ಲರೂ ಒಳಕ್ಕೆ ನುಗ್ಗಿ ಅದನ್ನು ಭಿನ್ನ ಭಿನ್ನವಾಗಿ ಮಾಡಿಬಿಡುವುದು. ಆದರೆ ಅನಿರೀಕ್ಷಿತವಾಗಿ ಒದಗಿದ ಈ ಸಹಾಯವನ್ನು ಬಿಡುವುದು ಉಚಿತವಲ್ಲ. ಅಗ್ರದ ಸಹೋದರ ಭೀಮಸೇನ, ನಿನ್ನ ಇಷ್ಟಂತಾಲಿ ಈ ಭಯಾನಕನ ಪ್ರಾಣವನ್ನು ನಿನ್ನ ಕೈಲಿಡುವನು. ಯುದ್ಧರಂಗದಲ್ಲಿ ಒಂದು ಕ್ಷಣವೂ ಈತನನ್ನು ಬಿಟ್ಟಲಾರದು. ಧನಜಯನ ಪ್ರಾಣ ಪದಕವು ಅಚ್ಚಳಿದೆ ಪುನಃ ಆತನ ಸೇರಲಿ. ಹೋಗು ಕುಮಾರ, ವಿಜಯಶಾಲಿಯಾಗಿ ಬಾ. ದ್ರೋಣ ಚಕ್ರವು ನಿನ್ನ ಪಾಲಿಗೆ ಪುಷ್ಪವೇ ಆಗಲಿ. ನಡೆ ಪಾಂಡವಿಯರ ಪುತ್ರ, ನಡೆ ನಡೆ ದೊಡ್ಡಪ್ಪ. ಇದು ನಮಸ್ಕರಿಸುವಿನ ಪ್ರಿಯ. ಪ್ರಿಯ
ನಾನು ಹೃದಯಾದಿ ದೇವನ ದರ್ಶನಕ್ಕಾಗಿ ಈ 4 ದಿವಸಗಳಿಂದಲೂ ಹಂಬಲಿಸುತ್ತಿರುವೆನು. ಈ ದಿನ ಅದು ಲಭಿಸಿತು ಪ್ರಿಯ. ಸುಂದರಿ, ನಿನ್ನ ದೇವರ ಸಂದರ್ಶನವನ್ನು ಹೊಂದಿದಿ, ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನೇನೋ ಸಿದ್ಧಪಡಿಸಿರುವೆ. ನನ್ನ ಸರ್ವಸ್ವವನ್ನೇ ನಿಮ್ಮದಾಗಿ ಕೊಟ್ಟಿರುವೆ. ಇದು ನನ್ನದಾಗಿ ಏನು ಉಳಿದಿರುವುದು? ಪ್ರೇಮದಿ ಕರೆಯುವೆ ನಲೆಯುತ್ತ ನಗುತ್ತ ಬಾರೇ ಪ್ರೇಯಸಿ, ಸರಸವೆ ಸರಸವೆ ಹಾಡುವ ನಾವು ಬಾರೇ ರೂಪಸಿ. ಆಹಾ ಪ್ರಿಯ, ಪ್ರೇಮದಿ ಕರೆಯುವೆ ನಲೆಯುತ್ತ ನಗುತ್ತ ಬಾರೇ ಪ್ರೇಯಸಿ, ಸರಸವೆ ಸರಸವೆ ಹಾಡುವ ನಾವು ಬಾರೇ ರೂಪಸಿ. ಪ್ರೇಮದಿ ಕರೆಯುವೆ ನಲೆಯುತ್ತ ನಗುತ್ತ ಬಾರೇ ಪ್ರೇಯಸಿ, ಸರಸವೆ ಸರಸವೆ ಹಾಡುವ ನಾವು ಬಾರೇ ರೂಪಸಿ. ದೂರ ದೂರ ನಿನಗೆ ವಾರಸನಿಯಕ್ಕೆ ನನಗೆ, ದೂರ ದೂರ ನಿನಗೆ ವಾರಸನಿಯಕ್ಕೆ ನನಗೆ, ನಿನ್ನ ಚಿಂತೆ ನಿನಗೇಕೆ ತೀರಿಸುವೆನು ನಿನ್ನ ಬಯಕೆ. ವಾರ ಭಾಗ್ಯವತಿ ಪ್ರೇಮದ ಸುಮತಿ, ವಾರ ಭಾಗ್ಯವತಿ ಪ್ರೇಮದ ಸುಮತಿ. ಪ್ರೇಮದಿ ಕರೆಯುವೆ ನಲೆಯುತ್ತ ನಗುತ್ತ ಬಾರೇ ಪ್ರೇಯಸಿ, ಸರಸವೆ ಸರಸವೆ ಹಾಡುವ ನಾವು ಬಾರೇ ರೂಪಸಿ. ಆಡು ಕೋಗಿಲೆ ರಾಗನ ನಡೆಯನ ಇಲ್ಲಿ ನಗನ, ಆಡು ಕೋಗಿಲೆ ರಾಗನ ನಡೆಯನ ಇಲ್ಲಿ ನಗನ, ಆಡು ಕೋಗಿಲೆ ಸಮ ನಡೆಯನ ಬಾ. ನಿನ್ನ ಹೃದಯದ ಪ್ರೇಮ ಅದು ಮೊದಲಿನಿಂದಲೂ ನಿಮ್ಮದೇ ಆಗಿರುವಾಗ ಸರಿ. ಪುನಃ ಕೊಡುವ ಅಗತ್ಯವಿಲ್ಲವಿಲ್ಲ ಪ್ರಿಯ. ದೇವರು ನಾನು ಅದನ್ನು ಬಲ್ಲೆ, 4 ನಾನು ಅದನ್ನು ಬಲ್ಲೆ. ನಾನು ಅದನ್ನು ಬಲ್ಲಿ. ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮ ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಬಯಕೆ. ಪ್ರಾಣೇಶ್ವರ, ದೇವರೇ ಪೂಜೆಯನ್ನು ಬಯಸಿದಾಗ ಭಕ್ತರಾದ ನಾನು ನಿರಾಕರಿಸುವಿನಿ. ಬನ್ನಿ ಪ್ರಿಯ, ಈ ಪೀಠವನ್ನು ಅಲಂಕರಿಸಿ. ದೇವ, ನಾನು ಈ ಆದಿತಂದು ಹೂಗಳಿಂದ ಕಟ್ಟಿದ ಈ ಪುಷ್ಪ ಮಾಲಿಕೆಯನ್ನು ಧರಿಸಿ ಭಕ್ತರಲ್ಲಿ ಪ್ರಸನ್ನಾಗು ದೇವ. ಪ್ರಾಣೇಶ್ವರ, ಉತ್ತರ ಪ್ರಿಯ, ಮನ
ಪ್ರಾಣೇಶ್ವರಿ. ಕುಳಿತುಕೊಳ್ಳಿ ಸ್ವಾಮಿ, ಶಾಂತರಾಗಿ. ಮನಸೋತೆ ನನಗೆ ಬಾಬಳಿಗೆ ದೇವ ಪ್ರೇಸಿ ಪ್ರಾಣೇಶ್ವರ ಪ್ರಾಣೇಶ್ವರಿ ಬಾಬಳಿಗೆ ಓ ನಲ್ಲನಿ ಸವಿಮಾನಂದ ಹೃದಯ ವಸಂತನಾಗಮಕ್ಕೆ ಕೋಗಿಲ ಗಾಯನವು ಕೋಗಿಲ ಗಾಯನವು ವಸಂತನಾಗಮಕ್ಕೆ ವಸಂತನಾಗಮಕ್ಕೆ ಕೋಗಿಲ ಗಾಯನವು ಕೋಗಿಲ ಗಾಯನವು ವಸಂತನಾಗಮಕ್ಕೆ ವಸಂತ
ದರ ಪ್ರಾಣವನ್ನ ವಸಂತ ನಾಗಮನೆ ಕೋಗಿಲ ಗಾಯ ಕೋಗಿಲ ಗಾಯ ವಸಂತ ನಾಗಮನೆ ವಸಂತ ದೇವರ ಪ್ರಸನ್ನವಾಗಿ ತನ್ನ ಪಾರ್ಶ್ವದಲ್ಲಿ ಸ್ಥಾನ ಕೊಡನು. ಆದರೆ ಪ್ರೇಯಸಿ, ಈ ಯುದ್ಧದಲ್ಲಿ ನನ್ನದೊಂದು ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಯಿತು. ನಿನ್ನ ಪ್ರೇಮ ಆರನ್ನು ಸನ್ಮಾನಿಸಲು ನನಗೆ ಸಮಯವಿಲ್ಲ. ದೇವ, ಈ 4 ದಿವಸಗಳಿಂದಲೂ ಯುದ್ಧದಲ್ಲಿ ನಿರತರಾಗಿರುವನು. ಈ ದಿನ ಮಾತ್ರ ನನ್ನೊಂದಿಗೆ ಕಾಲವನ್ನು ಕಳೆಯಬಾರದೆ. ದ್ರೋಣರ ಚಕ್ರವನ್ನು ಬೇಧಿಸುವುದಕ್ಕಾಗಿ ಯುಧಿಷ್ಠ ರಾಜನ ಅನುಮತಿ ಪಡೆದು ಹೊರಟಿರು. ನನ್ನನ್ನು ತಡೆಯಬೇಡ, ನಗು ಮಗನ ಕಳಿಸಿಕೊಡ್ತಾರ. ನೀವು ಯುದ್ಧಕ್ಕೆ ಹೋಗಲೇಬೇಕಾದರೆ ನನ್ನ ನಿಮ್ಮ ಸಂಗಡ ಕರೆದುಕೊಂಡು ಹೋಗಿ. ನಿಮ್ಮ ತಂದೆ ವಿವಾಹ ಕಾಲದಲ್ಲಿ ಬಲರಾಮನೊಡನೆ ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯಕರಾಗಿದ್ದರಂತೆ. ಈಗ ನಾನು ನಿಮಗೆ ಸಹಾಯಕರಾಗುವೆನು. ನನ್ನ ತಾಯಿ ಉಪಾಯ ದೇವಸ್ಥಾನ ಮಾಡಬೇಕಾಯಿತು. ಆದರೆ ಯುದ್ಧರಂಗು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ. ಹೌದೇ ಪ್ರಿಯ? ಯುದ್ಧಕ್ಕಾಗಿ ಹೊಸ ಬಿಲ್ಲನ್ನು ತಂದಂತಿದೆ. ಇದನ್ನೊಂದು ಬಾರಿ ಎದೆ ಇರಿಸಿ ನೋಡದೆ. ಕೋಮಲವಾದ ಈ ಕೋಮಲವಾದ ಹಸ್ತಗಳಿಗೆ ಕಾರ್ಯವಿದಲ್ಲ. ಈ ಕೋಮಲವಾದ ಹಸ್ತಗಳಿಗೆ ಕಾರ್ಯವಿದಲ್ಲ. ಅನಂಗರಾಜಲಕ್ಷ್ಮಿ, ನಿನ್ನ ಸಂಖ್ಯೆ ತಿರುತಂದ ಹೂಗಳನ್ನ ಎದೇರಿಸು. ರೂಪಗಣ ಚಂಚಲ ಕಟಾಕ್ಷ ಬಾಣ ನೋಡು ಮನಮಶಾಯಿನಿ, ನಿನ್ನ ಹೃದಯ ಮಧ್ಯದಲ್ಲಿ ನನಗೆ ಆಶ್ರಯನು ಕೊಡು. ಅಬ್ಬಬ್ಬಾ, ಒಂದೇ ಉಸಿರಿನಲ್ಲಿ ಎಷ್ಟೊಂದು ಮಾತುಗಳು. ವಿನೋದ ಸರೋಜಾನನ ನಾವನ್ನೇನು ನಿನ್ನ ಪ್ರೇಮಾಚನ ಪ್ರೇಮಾಚನ. ವಿನೋದ ಸರೋಜಾನನ ನಾವನ್ನೇನು ನಿನ್ನ ಪ್ರೇಮಾಚನ ಜಾನೆ ತಾಕೋಪವೇ ಆನಂದವ ಬೇರೆ ನಾನೇರುವೆ ನಾನೇರುವೆ ನಾನೇರುವೆ. ಈ ರಾಜನೇ ತ್ರೇಯೋ ತಾಕೋಪವೇ ಆನಂದವ ಬೇರೆ ನಾನೇರುವೆ ನಾನೇರುವೆ. ಜನೆ ಪ್ರಿಯೋ ತಾಕೋಪವೇ ಆನಂದವ ಬೇರೆ ನಾನೇರುವೆ ನಾನೇರುವೆ ನಾನೇರುವೆ.
ಉಪವಾಸ ಸಮಯ ಉತ್ತರ ಘೋರ ಇದ್ದವು ಬಂದಿದಾಗಿದೆ. ಹೀಗೆಲ್ಲ ನೀನು ನಗುತ್ತಿರುವೆ ಅಥವಾ ಪ್ರಪಂಚದ ಸೃಷ್ಟಿಕರ್ತೇವರೆಂದು ತೋರುವುದು. ಯುದ್ಧವು ನಿರ್ಮಿಸಿದ ಹೃದಯನಾದ ವಿಧಿ ಬೇರೆ, ಹಾಸ್ಯಪ್ರಿಯಾದ ಗಾರ್ಮೀಯಾದ ಉತ್ತರ ನಿರ್ಮಿಸಿದ ಕಲಾವಿದನಾದ ವಿಧಾತನು ಬೇರೆ. ಪರಸ್ಪರ ಸಂಬಂಧವಿಲ್ಲದೆ ಎರಡು ಬೇರೆ ಪ್ರಪಂಚಗಳು. ಹಾಗಲ್ಲ ಸ್ವಾಮಿ, ನಿಜವನ್ನು ನಾನು ಎಂತ ಸೌಂದರ್ಯ, ನುಡಿಯಂತ ಚಾತುರ್ಯ, ನಡೆಯಂತ ಗಾಂಭೀರ್ಯ. ಎಂತ ಸೌಂದರ್ಯ, ನುಡಿಯಂತ ಚಾತುರ್ಯ, ನಡೆಯಂತ ಗಾಂಭೀರ್ಯ. ಅನುರಾಗದ ನವರದಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ. ಅನುರಾಗದ ನವರದಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ. ಪ್ರಣಯದ ಪ್ರೇಯಸಿ ನೀನಾಗಿ ನಿನ್ನ ಬಾಳಿಗೆ ಬೆಳಗಾದೆ. ಪ್ರಣಯದ ಪ್ರೇಯಸಿ ನೀನಾಗಿ ನನ್ನ ಬಾಳಿಗೆ ಬೆಳಗಾದೆ. ಬೆಳಗಿಗೆ ಬಾಳನು ಸರಿಯಾಗಿ, ಬೆಳಗಿಗೆ ಬಾಳನು ಸರಿಯಾಗಿ. ಎಂತ ಸೌಂದರ್ಯ, ನುಡಿಯಂತ ಚಾತುರ್ಯ, ನಡೆಯಂತ ಗಾಂಭೀರ್ಯ. ಎಂತ ಸೌಂದರ್ಯ. ದಪ ಮದ ಪಮಗ ಪ ದಪ ಮದ ಸರಿ ನಿಸ ದಪ ಮದ ದ ಪಮಗ ಪ ದಪ ಮದ ದ ಸರಿ ನಿಸ. ಹಾಗಲ್ಲ ಸ್ವಾಮಿ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು. ಇದುವರೆಗೂ ಹಾಸ್ಯಮಯಾದ ಗಾನಶೀಲಿಯಾದ ಒಬ್ಬ ಉತ್ತರೆಯನ್ನು ನೋಡಿರುವಿರಿ. ಈಗ ವೀರಪತ್ನಿಯಾದ ವೀರಾಂಗನೆಯಾದ ಮತ್ತೊಬ್ಬ ಉತ್ತರೆಯನ್ನು ನೋಡುವಿ. ಹೋಗು ತರುಣವೀರ, ಯುದ್ಧವು ನಿನ್ನ ಕ್ಷತ್ರಿಯ ಧರ್ಮ. ನೀವಾ ಧರ್ಮವನ್ನು ಪಾಲನೆ ಮಾಡಬೇಕಲ್ಲವೇ ಪ್ರಿಯ? ನಾನು ನೋಡುತ್ತಿರುವುದೇನನು ಈಶ್ವರ, ನಾನು ನೋಡುತ್ತಿರುವುದೇನನು ಈಶ್ವರ, ನಾನು ನೋಡುತ್ತಿರುವುದೇನನು ಈಶ್ವರ. ಸ್ವರ್ಣದ ಪುತ್ತರ ಶಿರದ ಮಹಾರ್ಧವ, ಸಂಬೇಗದಲ್ಲಿ ಮಲ್ಲಿಗೆಯ ಮಹಾದುರ್ಯ. ಈ ಸಂಹಾರದ ದುಃಖ ಬಂದಿದ ಸ್ವರ್ಗದ ಆನಂದಕ್ಕೆ ಧನ್ಯ ಉತ್ತರ ಧನ್ಯ. ಆರ್ಯವರ್ತರು ನೀನೇನ ರತ್ನಗಳು. ನೀವು ಕ್ಷತ್ರಿಯರತ್ನರು, ಯುದ್ಧವು ನಿಮ್ಮ ಗೌರವ ಕೀರ್ತಿ ಸಂಪದಲ್ಲವೇ? ಸುಖ ಸವಿ ಪ್ರೇಮ ಬನದ ಕೋಗಿಲೆ ಸಕಲ
ಹಾಗಾದರೆ ಕುರುಕ್ಷೇತ್ರದ ಮಹಾಯುದ್ಧದಲ್ಲಿ ಪ್ರಾಣ ತ್ಯಾಗ ಮಾಡಿದ್ರೆ ನನಗೋಸ್ಕರ ಅಳುವುದೆಂದು ಹೇಳು ಪ್ರೇಯಸಿ. ಅಳುವುದಿಲ್ಲ ಪ್ರಭು. ನಿಮ್ಮ ಆಜ್ಞೆಗೆ ವಿರುದ್ಧವಾಗಿ ಒಂದೇ ಒಂದು ತೊಟ್ಟು ಕಂಬನಿಯು ಈ ಭೂಮಿ ಮೇಲೆ ಬಿದ್ದರು ನನ್ನ ಕೈಯಾರು ನನ್ನ ಕಣ್ಣುಗಳನ್ನು ಕಿತ್ತು ನಿಮ್ಮ ಚರಣದಲ್ಲಿ ಅರ್ಪಿಸುವೆ. ಉತ್ತರೆಯು ವೀರಸತಿ, ಪತಿಯ ಆಜ್ಞೆ ಬೆಳಗ್ಗೆ ದೇವರ ಆಜ್ಞೆ ಅಂತಲ್ಲವೇ? ಇನ್ನು ನನಗೇನಕೋ ನೀನು ಹಾಕಿದ ಪ್ರೇಮದ ವಿಜಯಮಾಲೆಯಿಂದ ಬೋಷಿತನಾಗಿ ರಣರಂಗದಲ್ಲಿ ಬೆಳಗು ನನಗಿನ್ನ ಅಪಜಯವಿಲ್ಲ. ಹೌದು ಸ್ವಾಮಿ, ನಿಮ್ಮಂತಹ ವೀರರಿಗೆ ಎಂದೆಂದಿಗೂ ಅಪಜಯವಿಲ್ಲ. ಬೆಳದಿಂಗಳ ಬೆಳಕಿನ ಬೆಳಕಿನಲ್ಲಿ ಈ ಹುಣ್ಣಿಮೆ ರಾತ್ರಿಯಲ್ಲಿ ಚಂದಿರದ ಆಗಸದಲ್ಲಿ ನಾಚಿದನು ನಿನ್ನನ್ನು ಚಂದಿರದ ಆಗಸದಲ್ಲಿ ನಾಚಿದನು ನಿನ್ನನ್ನು ಕಂಡು ನಿನ್ನೆ ಎಂಬ ಪ್ರೇಯಸಿ ನಿನ್ನೆ ಎಂಬ ಪ್ರೇಯಸಿ ನಿನ್ನಂದಕ್ಕೆ ಸೋದರ ನಾನು ನಿನ್ನಂದಕ್ಕೆ ಸೋದರ ನಾನು ಬೆಳದಿಂಗಳ ಬೆಳಕಿನಲ್ಲಿ ಈ ಹುಣ್ಣಿಮೆ ರಾತ್ರಿಯಲ್ಲಿ ಪ್ರಿಯತಮೆಯೇ ಬಳಿಬಾರೆ ಪ್ರಿಯತಮೆಯೇ ಬಳಿಬಾರೆ ನಿನ್ನಂದಕ್ಕೆ ಸೋದರ ನಾನು ಬೆಳದಿಂದಕ್ಕೆ ಸೋದರ ನಾನು ಬೆಳದಿಂಗಳ ಬೆಳಕಿನಲ್ಲಿ ಈ ಹುಣ್ಣಿಮೆ ರಾತ್ರಿಯಲ್ಲಿ राजा महाराजा धर्मराज महाप्रभु की जय, धर्मराज महाप्रभु की जय, धर्मराज महाप्रभु की जय. जय मंगलदायक हरिये जय पावनदारि मुरारी जय मंगलदायक हरिये जय पावनदारि मुरारी जय मंगलदायक हरिये मंगलवर शुभ श्रीलोला जय मंगलवर शुभम श्रीलोला जय मंगलवर श्रीलोला जय मंगलवर शुभ श्रीलोला जय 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 मंगलदायक हरिये जय पावनदारि मुरारी जय मंगलदायक हरिये ಶ್ರೀಮದ್ರಮಾರಮಣ ಗೋವಿಂದ ಆಂಜನೇಯ ವರದ ಗೋವಿಂದ ಶ್ರೀರಾಮಚಂದ್ರನ ಪಾದಾರವಿಗತಿ ಗೋವಿಂದ ತಾಂಡವೇಶ್ವರ ಸ್ವಾಮಿಯ ಪಾದಾರವಿಗತಿ ಗೋವಿಂದ ಚಿತ್ತರಣಿಮರ ಪಾದಾರವಿಗತಿ ಗೋವಿಂದ ಕಾಳಿಮನವರ ಪಾದಾರವಿಗತಿ ಗೋವಿಂದ ಹರ ನಮಸ್ ಪಾರ್ವತೀಪತಿಯೇ ಹರ ಹರ ಮಹದೇವ.